ಇದೊಂದು ದೃಶ್ಯ, ಧೂಮಪಾನ. ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದರೆ ಕಣ್ಣಿಗೆ ಎದ್ದು ಬೀಳುವ ಬರಹ ನೋ ಸ್ಮೋಕಿಂಗ್. ಆದರೂ ಜನ ಹೊಗೆ ಎಬ್ಬಿಸುತ್ತಲೇ ಇರುತ್ತಾರೆ. ಅದರ ವಾಸನೆಗೆ ಎಷ್ಟೋ ಮುಗ್ಧ ಹೆಣ್ಣು ಮಕ್ಕಳು ವಾಂತಿ ಮಾಡಿಕೊಳ್ಳುವುದುಂಟು. ಸಹನೆ ಆಗದವರು ಅವರಿಗೆ ಆರಿಸಲು ಹೇಳದೆ ವೈಮನಸ್ಸು ಯಾಕೆ ಎಂಬ ಭಾವದಲ್ಲಿ ಮೌನವಾಗಿ ಹಿಂಸೆಯನ್ನು ಅನುಭವಿಸುತ್ತಾ ಪ್ರಯಾಣ ಮುಂದುವರಿಸುತ್ತಾರೆ. ಸಿನಿಮಾ ಟಾಕೀಸ್ ಕತ್ತಲೆಯಲ್ಲಿಯೂ ಎದ್ದು ಮೂಡುವ ಕೆಂಪು ಅಕ್ಷರ ಬರಹ, ಧೂಮಪಾನ ನಿಷೇಧಿಸಿದೆ. ಇಲ್ಲಿಯೂ ಬೀಡಿ ಸಿಗರೇಟಿನ ಹೊಗೆ ಎದ್ದಿರುತ್ತದೆ. ಬಾಲ್ಕನಿಯಲ್ಲಿ ಸಭ್ಯ ಜನರು ಇರಬಹುದೇ ಎಂದು ಇಣುಕಿ ನೋಡಿದರೆ ಬೆಂಕಿ ಅಲ್ಲಲ್ಲಿ ಮಿನುಗುತ್ತಿರುತ್ತದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಧೂಮಪಾನಗೈದರೆ ದಂಡ ವಿಧಿಸುವ ಕಾನೂನು ಇದೆ. ಆದರೆ ಅದು ಬರೀ ಕಾಗದದಲ್ಲಿ ಉಳಿದುಕೊಂಡಿದೆ. ಇದು ಯಾರಿಗೂ ಗಂಭೀರ ಸಮಸ್ಯೆ ಆಗಿಲ್ಲ. ಗುಲ್ಬರ್ಗ ಹತ್ತಿರದ ಒಂದು ಹಳ್ಳಿ ಹೆದ್ದಾರಿಯಲ್ಲಿ ಪೆಟ್ರೋಲ್ ಟ್ಯಾಂಕರ್ ಲಾರಿ ಉರುಳಿಬಿತ್ತು. ಹಳ್ಳಿಯ ಜನ ಉತ್ಸಾಹದಲ್ಲಿ ತಮ್ಮ ತಮ್ಮ ಮನೆಗೆ ಟಿನ್ಗಳಲ್ಲಿ ಸುರಿಯುತ್ತಿರುವ ಪೆಟ್ರೋಲ್ ತುಂಬಿಕೊಂಡು ಓಡಿದರು. ಅದಕ್ಕಾಗಿ ಜನ ಜಾತ್ರೆ. ಡಬ್ಬ ತುಂಬಿ ಸಾಗಿಸಿ ಸುಸ್ತಾದವನೊಬ್ಬ ಬೀಡಿ ಸೇದಲು ಕಡ್ಡಿ ಗೀರಿದನಷ್ಟೇ, ಚಟ ಎಲ್ಲಿ ಹೋಗುತ್ತೆ? ಇದರಿಂದಾದ ಅನಾಹುತ ಊಹಿಸಲು ಸಾಧ್ಯವೇ? ಟ್ಯಾಂಕರ್ಗೆ ಬೆಂಕಿ ತಗುಲಿ ಸ್ಫೋಟಗೊಂಡು ಆ ಹಳ್ಳಿಯ ಇಡೀ ಜನಸ್ತೋಮ ಬೆಂದು ಕರಕಲಾಯಿತು. ಇದು ಕೇವಲ ಒಂದು ಕಿಡಿ ಮಹಿಮೆ. ಹಾಗಾದರೆ ಧೂಮಪಾನ ಗಂಭೀರ ಸಮಸ್ಯೆಯಲ್ಲವೇ? ಧೂಮಪಾನ ನಿಯಂತ್ರಿಸಬೇಕಾದ ಪೊಲೀಸರೇ ಹೊಗೆ ಸೊಪ್ಪಿನ ದಾಸರಾಗಿರುತ್ತಾರೆ. ವಾಹನ ಚಾಲಕನೇ ಧೂಮಪಾನ ವ್ಯಸನಿ. ಬೇಲಿಯೇ ಹೊಲ ಮೇಯುವ ಸನ್ನಿವೇಶ. ಧೂಮಪಾನ ನಿಷೇಧ ಎಷ್ಟು ಮಟ್ಟಿಗೆ ಸಾಧ್ಯವಾಗಬಹುದೇ? ಯೋಚಿಸಿ ನೋಡಿ.